ನನ್ನೆಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಒಂದು ಮನೆಮದ್ದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಮನೆಮದ್ದು ಯಾರಿಗೆಲ್ಲ ಕೊಡಬಹುದು, ಏನಕ್ಕೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನಿಮಗೆ ವಿಡಿಯೋದಲ್ಲಿ ನಾನು ಮಾತಾಡ್ಬೇಕಾದ್ರೆ ಮಧ್ಯೆ ಸ್ವಲ್ಪ ಆ ವಾಯ್ಸ್ ಈ ವಾಯ್ಸ್ ಕೇಳಿದ್ರೆ ನನ್ನ ಮಗನ ವಾಯ್ಸ್, ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಕ್ಷಮೆ ಇರಲಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಶುರು ಮಾಡೋಣ. ಮೊದಲನೇದಾಗಿ ನಾನು ಈ ರೆಮಿಡಿನ ನನ್ನ ಮಗನಿಗೆ ಕೊಡೋದಕ್ಕೆ ಕಾರಣ, ನಾನು ಇದನ್ನು ದೊಡ್ಡವನಿಗೋಸ್ಕರ ಅಂತಲೇ ನಾನು ಶುರು ಮಾಡಿದ್ದು. ಈ ರೆಮಿಡಿನ ಅವ್ನು ಕೊಡೋದಕ್ಕೆ ಕಾರಣ, ಸೊ ಇಲ್ಲಿ ಸ್ಮಾಲ್ ಕ್ಲಿಪ್ಪಿಂಗ್ ಬರುತ್ತೆ ನೋಡಿ, ನೀವು ಇಲ್ಲಿ ನೋಡಬಹುದು. ಪದೇ ಹಿಂದಿಂದ ಹುಷಾರು ತಪ್ಪೋದು, ಅಂದರೆ ಕಫ ಜಾಸ್ತಿ ಕಟ್ಟೋ ಮಕ್ಕಳಿಗೆ. ಇವಾಗ ಮೊನ್ನೆ ಕೂಡ ಕಮೆಂಟ್ ಮಾಡಿದ್ರಿ, ನಮ್ಮ ಮಗುಗೆ ಅಂದರೆ ಪುಟ್ಟು ಮಕ್ಕಳಲ್ಲ, ಸುಮಾರಾಗಿ ಇವಾಗ ಒಂದು 2 ವರ್ಷ ಮೇಲ್ಪಟ್ಟಂತ ಮಕ್ಕಳಿಗೆ ಪದೇ ಹುಷಾರು ತಪ್ತಿರ್ತಾರೆ. ಪುಟ್ಟು ಮಕ್ಕಳಿಗಾದ್ರೆ ಸ್ವಲ್ಪ ಸೆನ್ಸಿಟಿವ್ ಆಗಿ ತುಂಬಾ ಕೇರಿಂಗ್ ಆಗಿ ನೋಡ್ಕೋಬೇಕಾಗುತ್ತೆ. ಅದೇ ಸ್ವಲ್ಪ ಸುಮಾರಾಗಿ ದೊಡ್ಡವರು ಆಗಿದ್ದಾರೆ ಮಕ್ಕಳು ಅಂತಂದ್ರೆ ಅವ್ರಿಗೆ ಈ ತರ ರೆಮಿಡೀಸ್ನ ಟ್ರೈ ಮಾಡಿ. ಪುಟ್ಟ ಮಕ್ಕಳಿಗೂ ಕೂಡ ಸೇಫ್ ಆಗಿರುವಂತ ಮನೆಮದ್ದುಗಳನ್ನೆಲ್ಲ ತೋರಿಸಿದ್ದೀನಿ, ಇದು ಸೇಫೇ. ಆದ್ರೆ ಅವ್ರಿಗೆ ರೆಗ್ಯುಲರ್ ಆಗಿ ಒಂದು ಈ ತರ ಕೊಡ್ಬೇಕು ಅಂತಂದ್ರೆ 1-2 ವರ್ಷ ಆದ್ಮೇಲೆ ಕೊಟ್ರೆ ಒಳ್ಳೆಯದು. ಅವ್ರಿಗೊಂದು ಈ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚಾಗ್ಬಿಟ್ರೆ ಅವ್ರಿಗೆ ಯಾವ ಮೆಡಿಸಿನ್ ಯಾವುದ್ರ ಅವಶ್ಯಕತೆನೂ ಇರಲ್ಲ. ನನ್ನ ಮಗನಿಗೆ ಒಳಗಡೆ ಜಾಸ್ತಿ ಕಫ ಇದೆ, ಸೊ ಆ ಕಫ ಫುಲ್ ಕ್ಲಿಯರ್ ಆಗಬೇಕು ಅಂತೇಳಿ ನಾನು ಈ ರೆಮಿಡಿನ ನಾನು ಅವನಿಗೆ ಕೊಡ್ತಾ ಇರೋದು ವೀಕ್ಷಕರೇ. ಅದನ್ನು ಬಿಟ್ಟು ಮತ್ತೇನಿಲ್ಲ. ದೇಹದ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರಬೇಕು ಅಂದರೆ ಅವ್ರಿಗೆ ಒಳ್ಳೆ ಊಟ, ಅವ್ರ ಲೈಫ್ ಸ್ಟೈಲ್ ಅನ್ನೋದು ಚೆನ್ನಾಗಿರಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು, ಮಕ್ಕಳು ಚೆನ್ನಾಗಿ ಆಟ ಆಡಬೇಕು. ಸೊ ಇದೆಲ್ಲ ಯಾವ ಥರ ಚೇಂಜಸ್ ಮಾಡ್ತೀನಿ ನಾನು ನನ್ನ ಮಕ್ಕಳಲ್ಲಿ, ಅವರ ಲೈಫ್ ಸ್ಟೈಲ್ ಹೇಗಿದೆ ಅಂತೆಲ್ಲ, ಏನೆಲ್ಲ ಮಾಡ್ಯುಲೇಷನ್ಸ್ ಮಾಡ್ತಿದ್ದೀನಿ ಅಂಥೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೆಮಿಡಿನ ತೋರಿಸ್ತಿದ್ದೀನಿ ನೋಡಿ. ನನ್ನ ಮಗನಿಗೆ ಜಾಸ್ತಿ ಕಫ ಕಟ್ಟುತ್ತಾ ಇರುತ್ತೆ, ಅವನಿಗೆ 6 ತಿಂಗಳಿಗೂ ಒಂದು ಸತಿ ಅಡ್ಮಿಟ್ ಮಾಡ್ತಾಯಿದ್ವಿ ನಾವು ಚಿಕ್ಕವನಿರ್ಬೇಕಾದ್ರೆ. ಬಟ್ ಇವಾಗ ಹೋಮ್ ರೆಮಿಡಿ ಬಗ್ಗೆ ಎಲ್ಲ ನನಗೆ ಒಂದಷ್ಟು ತಿಳ್ಕೊಳ್ತಾ ಆಮೇಲೆ ಅದ್ರ ಉಪಯೋಗ ಅನ್ನೋದು ಗೊತ್ತಾಯಿತು. ನೀವು ಪುಟ್ಟ ಮಕ್ಕಳು ತುಂಬ ಕಫ ಕಟ್ಬಿಟ್ಟಿದೆ ಅಂದರೆ ನಾನು ಲೈವ್ ರಿಸಲ್ಟ್ ಕೊಡೋವಂಥ ಹೋಮ್ ರೆಮಿಡೀಸ್ನೇ ಶೇರ್ ಮಾಡಿದ್ದೀನಿ. ನನ್ನ ಮಕ್ಕಳಿಗೆ ಹಾಕಿನೇ ತೋರಿಸಿದ್ದೀನಿ ಸೇಫ್ ಅಂತೇಳಿ. ಯಾವುದಾದ್ರು ಒಂದು ರೂಢಿ ಮಾಡ್ಕೊಳ್ಳಿ. ಇವಾಗ ನಮ್ಮ ಚಿನ್ಮಯನಿಗೆ ಕಫ ಏನಾದ್ರು ಜಾಸ್ತಿ ಆದರೆ ಅವನಿಗೆ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ಬಟ್ ಯೋಹಿತನಿಗೆ ಲವಂಗದ ಸಿರಪ್ಪು, ಡ್ರೈ ಕಾಗಾದರೆ ಲವಂಗದ ಸಿರಪ್ಪು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ ಕೇಸ್ ಕಫ ಕಟ್ಬಿಟ್ಟಿದ್ರೆ ಅವನಿಗೆ ವಿಡಿಯೋದಲ್ಲೇ ತೋರಿಸಿದ್ದೀನಿ ನೋಡಿ, ಆ ವಿಳ್ಯದೆಲೆ ಮತ್ತು ಬೆಳ್ಳುಳ್ಳಿ ಎಲ್ಲ ಒಂದು ರೆಮಿಡಿ ಮಾಡಿ ಹಾಕಿದರೆ ಫುಲ್ ಅದೇನಾಗುತ್ತೆ, ಆ ರೆಮಿಡಿ ಹಾಕೋದ್ರಿಂದ ಒಳಗಡೆ ಕಟ್ಟಿರೋ ಕಫ ಎಲ್ಲ ಫುಲ್ ಬಂದ್ಬಿಡುತ್ತೆ. ಸೊ ಆ ರೆಮಿಡಿಯಿಂದ. ಬಟ್ ಆದರೆ ಚಿನ್ಮಯನಿಗೆ ಹಂಗಲ್ಲ, ಅವನಿಗೆ ಒಳಗಡೆನೇ ಕಫ ಕಟ್ಟೋದು ಜಾಸ್ತಿ, ಅವನಿಗೆ ಅಷ್ಟು ಬೇಗ ಕ್ಲಿಯರ್ ಆಗಲ್ಲ. ಮಕ್ಕಳು ಅಂದಮೇಲೆ ಹುಷಾರು ತಪ್ತಾರೆ, ಸರಿ ಆಗ್ತಾರೆ, ಅದೆಲ್ಲ ಸರಿ. ಬಟ್ ಕೆಲವು ಮಕ್ಳಿಗೆ ತುಂಬಾ ಇನ್ಫೆಕ್ಷನ್ನು, ಸಿಕ್ಕಾಪಟ್ಟೆ ಬ್ಯಾಕ್ ಟು ಬ್ಯಾಕು ಆ ಮೆಡಿಸಿನ್ಸ್ ಹಾಕಿ ಹೋಮ್ ರೆಮಿಡಿ ಅನ್ನೋದು ಸೇಫ್ ಅಂತ ಅದಕ್ಕೇ ನಾನು ಕಂಡುಕೊಂಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ನಾನು ಸದ್ಯಕ್ಕೆ ಫೋರ್ಸ್ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಸುಮಾರು ಜನ ಕಮೆಂಟ್ ಮಾಡ್ತೀರ ನೀವೇ, ನಮ್ಮ ಮಗುಗೆ ಈ ರೆಮಿಡಿ ಕೊಡ್ತಿದ್ದೀವಿ ಅಕ್ಕ, ಪರವಾಗಿಲ್ಲ, ಥಂಡಿ ಟೈಮ್ ಬಂದರೂ ಹುಷಾರು ತಪ್ಪಿಲ್ಲ, ಚೆನ್ನಾಗಿದ್ದಾರೆ ಅಂತೆಲ್ಲ ಹೇಳಿ ನೀವೇ ಕಮೆಂಟ್ ಮಾಡ್ತಿರ್ತೀರ. ಆ ಕಮೆಂಟ್ಸನ್ನೆಲ್ಲ ಬೇಕಾದ್ರೆ ಇಲ್ಲಿ ಹಾಕ್ತಿರ್ತೀನಿ, ನಂಬಿಕೆ ಇದ್ದರೆ ಯೂಸ್ ಮಾಡಿ, ಫೋರ್ಸ್ ಏನಿಲ್ಲ. ನಾನು ನನ್ನ ಮಗನಿಗೆ ಕೊಡ್ತಿರೋದನ್ನು ನೀವು ಕೇಳಿದ್ದಕ್ಕೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಕೊಡ್ತಿರೋದಕ್ಕೆ ರಿಸಲ್ಟ್ ಚೆನ್ನಾಗಿದೆ. ಓಡಿದ್ರೆ ಉಪ್ಸುತ್ತರ ಅದು ಗಸೆ ಹುಟ್ಟೋದು ಅಂತಂತಾರಲ್ಲ, ಹಂಗೆ ಕೆಮ್ತಾನೆ, ಮತ್ತು ಜೋರಾಗಿ ನಕ್ಕಿದ್ರು ಕೆಮ್ಮು, ಹತ್ರು ಕೆಮ್ಮು ಅವನಿಗೆ. ಅವನು ಎಷ್ಟು ಫೀಲ್ ಮಾಡ್ಕೊತಾನೆ, ಅವನಿಗೋಸ್ಕರ ನಾನು ಈ ರೆಮಿಡಿನ ಮಾಡಿದ್ದು. ರಿಸಲ್ಟ್ ಸಿಗ್ತಿದ್ದು ಭಗವಂತನ ದಯೆ ಆಶೀರ್ವಾದ, ರಿಸಲ್ಟ್ ಸಿಗ್ತಿದೆಯಲ್ಲ ಫ್ರೆಂಡ್ಸ್, ಅದೇ ನನಗೊಂದು ಖುಷಿ. ಇಷ್ಟು ಮಾತ್ರ ನನ್ನ ಮಗನಿಗೆ ಹುಷಾರಾಗ್ತಿದೆ ಅಂತೇಳಿ. ನೋಡೋಣ ಇನ್ನೂ ಸ್ವಲ್ಪ ದಿನ, ಇನ್ನೊಂದು ವಾರ ಬಿಟ್ಟು ಅವನಿಗೆ ಓಡಿದ್ರೆ ಆ ಗಸೆ ಥರ ಕೆಮ್ಮು ಬರೋದು ಅದೆಲ್ಲ ಕಮ್ಮಿ ಆಗುತ್ತೋ ಗೊತ್ತಾಗುತ್ತೆ. ಚೆನ್ನಾಗಿ ರಿಸಲ್ಟ್ ಅಂತೂ ಸಿಗ್ತಿದೆ, ಅದು ಡೌಟ್ ಇಲ್ಲ. ಇನ್ನೂ ಕಮ್ಮಿ ಆಗಬೇಕದು. ನಾನು 1 ತಿಂಗಳವರೆಗೂ ಯೂಸ್ ಮಾಡೋಣ, ಇದು ವಿಂಟರ್ ಟೈಮ್ ಬೇರೆ ಅಲ್ವಾ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೀನಿ. ಚಿಕ್ಕ ಪಾಪುಗೆ ಅವನಿಗೆ ಲವಂಗದ ಸಿರಪ್ಪನ್ನು ಕೊಡ್ತಿದ್ದೀನಿ, ಅವನಿಗೂ ಈ ರೆಮಿಡಿನೂ ಕೊಡ್ತೀನಿ. ಅವನಿಗೂ ಕೂಡ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಗೊರ ಅನ್ನೋದು, ಸೊ ಹಿಂಗೆಲ್ಲ ಆಗುತ್ತಲ್ಲ, ಅವನಿಗೂ ಕೂಡ ಕೊಡ್ತಿದ್ದೀನಿ. ಸೇಫ್ ಆಗಿರುತ್ತೆ ಇದು, ಇದರಲ್ಲಿ ಏನು ಕೆಮಿಕಲ್ ಹಾಕಿರಲ್ಲ, ಏನೂ ಇರಲ್ಲ. ಮತ್ತು ಈ ರೆಮಿಡಿ ಕೊಟ್ಟಾಗ ಒಂದು ಸ್ವಲ್ಪ ಪ್ರಿಕಾಷನ್ಸ್ ಏನಾದ್ರು ತೊಗೋಬೇಕಾ ಆ ಥರ ಅಂತಂದರೆ ಏನಿಲ್ಲ. ತುಂಬ ಕೆಮ್ಮೇನಾದರೂ ಇದೆ ಅಂತಂದರೆ ಆದಷ್ಟು ಬಿಸಿ ನೀರನ್ನೇ ಕೊಡಿ, ಸ್ವಲ್ಪ ಚೆನ್ನಾಗಿ ನೀರನ್ನು ಕುಡಿಸ್ಬೇಕಷ್ಟೇ, ಉಷ್ಣ ಆಗಬಾರ್ದು ಅಂತೇಳಿ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಚೆನ್ನಾಗಿ ನೀರು ಕುಡಿದ್ರೆ ಸೊ ಕ್ಲಿಯರ್ ಆಗುತ್ತೆ, ಉಷ್ಣ ಹಿಡಿಯಲ್ಲ
ಅಂತ ಹೇಳ್ಬೋದು. ಹಾಗಿದ್ರೆ ತಡ ಮಾಡೋದು ಬೇಡ, ನೋಡ್ಕೊಂಡು ಬನ್ನಿ ಯಾವುದದು ಮನೆಮದ್ದು ಅಂಥೇಳಿ. ಸೊ ನೋಡಿ, ನಾನಿವಾಗ 2 ರೆಮಿಡಿ ಮಾಡೋದಕ್ಕೆ ಅಂಥೇಳಿ ನೋಡಿ, ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡೋದು ಜಾಸ್ತಿ ವಿಡಿಯೋದಲ್ಲಿ. ನಮ್ಮ ತುಂಬ ಗಲಾಟೆ ಮಾಡ್ತಾ ಇರ್ತಾನೆ, ಅದಕ್ಕೋಸ್ಕರ ವಾಯ್ಸ್ ಓವರೇ ಕೊಡ್ತೀನಿ. 2 ಹೋಮ್ ರೆಮಿಡಿ ಮಾಡೋದಕ್ಕೋಸ್ಕರ ನಾನು ಇಷ್ಟು ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಮೆಣಸುಕಾಳು, ಒಣಶುಂಠಿ ಮತ್ತು ಲವಂಗ. ಇದರಲ್ಲಿ ನಾನು ಒಂದು ರೆಮಿಡಿಯನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಅದು ತುಂಬಾ ಒಳ್ಳೆಯದು. ಈ ರಾತ್ರಿ ಹೊತ್ತು ಕೆಮ್ಮೆಲ್ಲ ಪದೇ ಪದೇ ಬರ್ತಿರುತ್ತೆ ಅಂತಂದರೆ ಬಾಯಲ್ಲಿ ಚುಪ್ಕೊಂಡು ಮಲಗ್ಬೋದು. ಶೀತದ ಸಮಯದಲ್ಲಿ ತುಂಬಾ ಒಳ್ಳೆಯದು. ಬ್ರೆಸ್ಟ್ ಫೀಡಿಂಗ್ ಮಾಮ್ಸ್ ಕೂಡ ಯೂಸ್ ಮಾಡ್ಬೋದು, ತುಂಬ ಸೇಫ್ ಇರುತ್ತೆ. ಇವತ್ತು ಇದನ್ನು ಬಳಸಿ ನಾನು 2 ರೆಮಿಡಿ ಮಾಡ್ತಿರೋದು. ಒಂದು ರೆಮಿಡಿನ ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನೊಂದು ವಿಡಿಯೋ ನೋಡಬೇಕು ಅಂದರೆ ಐ ಕಾರ್ಡ್ ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಇವಾಗ ನಾನು ಮೊದಲನೇದಾಗಿ ನೋಡಿ, ನಾನು 2 ರೆಮಿಡಿ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ ಆಲ್ರೆಡಿ. ನೀವು ಇದರಲ್ಲಿ ಅರ್ಧ ಭಾಗದಷ್ಟು ತೊಗೊಳ್ಳಿ. ಒಂದು ಮನೆಮದ್ದು ಮಾಡ್ತೀರಾ ಅಂತಂದರೆ, ಇವಾಗ ಶುಂಠಿ ನೋಡಿ, ಈ ಥರದ್ದು ಒಂದು 4 ತೊಗೊಳ್ಳಿ. ದೊಡ್ಡ ದೊಡ್ಡ ಪೀಸಸ್ ಆದರೆ ಈ ಥರದ್ದು ಒಂದು 4 ತೊಗೊಳ್ಳಿ. ಮತ್ತು ಲವಂಗನೂ ಅಷ್ಟೇ, ಇಷ್ಟು ಅರ್ಧ ಭಾಗದಷ್ಟು ಇಷ್ಟು ಲವಂಗ ತೊಗೊಳ್ಳಿ, ಸಾಕು. ಈ ಕ್ವಾಂಟಿಟಿ ತೊಗೊಂಡ್ರೂ ಸಾಕು. ಮತ್ತು ಬೆಲ್ಲದ ಅವಶ್ಯಕತೆ ಇಲ್ಲ ಈ ರೆಮಿಡಿಗೆ, ನಾನು ತೋರಿಸೋಂಥ ರೆಮಿಡಿಗೆ. ಮೆಣಸು ಸ್ವಲ್ಪ, ಮೆಣಸು ಒಂದು ಇಷ್ಟಿರಲಿ, ಆಪ್ಷನಲ್ಲು. ಮೆಣಸು ಬೇಕಿದ್ರೆ ಹಾಕೋಬೋದು, ಅವ್ರು ಸ್ಕಿಪ್ ಮಾಡಬಹುದು ನೀವು. ಬನ್ನಿ, ಇವಾಗ ಏನು ಮಾಡ್ತೀನಿ ಅಂದರೆ, ನಾನು ಮೊದಲನೇದಾಗಿ ಈ ಒಣಶುಂಠಿ ಎಲ್ಲ ಏನಿದೆ ಇದನ್ನು ಕುಟ್ಕೋತೀನಿ. ಕುಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ. ಒಂದು ದಿನ ಮಾಡಿ ಇಟ್ಕೋಬೇಕು, ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು. ನೋಡಿ, ಇವಾಗ ಈ ಥರ ಒಣಶುಂಠಿನೆಲ್ಲ ಸ್ವಲ್ಪ ನಾನು ಕುಟ್ಕೊತೀನಿ. ನೋಡಿ, ಈ ಥರ ಇಷ್ಟು ಒಂದು ಸ್ವಲ್ಪ ಈ ಥರ ಕುಟ್ಕೊಂಡ್ರೆ ಸಾಕು. ವೀಕ್ಷಕರೇ, ಹೆಚ್ಚು ಕಫದ ಸಮಸ್ಯೆ ಇರುತ್ತಲ್ಲ, ಅವರಿಗೆ ಒಣಶುಂಠಿ ಅನ್ನೋದು ತುಂಬಾ ಒಳ್ಳೆಯದು. ಈ ಬ್ರೀತಿಂಗಿಗೆಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ, ಚಳಿಗಾಲದಲ್ಲಿ ತುಂಬ ಕಫ ಕಟ್ಟುತ್ತೆ ಅಂತನ್ನೋರು ಒಣಶುಂಠಿಯನ್ನು ಸೇವಿಸೋದ್ರಿಂದ ಅವ್ರಿಗೆ ಈ ಸಮಸ್ಯೆಯಿಂದ ನೈಸರ್ಗಿಕವಾಗಿ ಪರಿಹಾರ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅಷ್ಟು ಒಳ್ಳೆಯದು ಒಣಶುಂಠಿ. ಕಫದ ಸಮಸ್ಯೆ, ಶೀತ, ಥಂಡಿ ಮೈಯವ್ರಿಗಂತೂ ತುಂಬಾ ಒಳ್ಳೆಯ ಒಂದು ಮನೆಮದ್ದಾಗಿ ಕೆಲಸ ಮಾಡುತ್ತೆ. ನೀವು ಕಷಾಯ ಬೇಕಿದ್ರೂ ಮಾಡ್ಕೊಂಡು ಕುಡಿಬಹುದು, ಅಥವಾ ನಾನು ಶೇರ್ ಮಾಡ್ತೀನಿ ನೋಡಿ. ಉಟ್ಕೊಂಡಿದ್ದೀನಿ ಇವಾಗ ಒಣಶುಂಠಿನೆಲ್ಲ. ನನ್ನ ವೀವರ್ ಕೂಡ ಒಬ್ಬರು ಕಮೆಂಟ್ ಮಾಡಿದರು, ಈ ರೆಮಿಡಿನ ಅಕ್ಕ ನಾವು ಕೂಡ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿ, ರಿಸಲ್ಟ್ ಚೆನ್ನಾಗಿದೆ ಅಂತ. ಮಿಕ್ಸರ್ ಜಾರ್ನ ತೊಗೊಂಡು ಇವಾಗ ಕುಟ್ಕೊಂಡಿರೋಂಥ ಒಣಶುಂಠಿ ಪೂರ ಹಾಕ್ತಾಯಿದ್ದೀನಿ. ನಾನು ಇದರಲ್ಲಿ ಅರ್ಧ ಮಾತ್ರ ಇನ್ನೊಂದು ರೆಮಿಡಿ ಮಾಡೋದಕ್ಕೆ ಬಳಸ್ತೀನಿ. ಇನ್ನು ಅರ್ಧ ಭಾಗ ಏನಕ್ಕೆ ಅಂತ ಶೇರ್ ಮಾಡ್ತೀನಿ. ಇದು ಮೆಣಸುಕಾಳು ಮಿಕ್ಸ್ ಆಗಿದೆ ಆಗಲೇ ಕುಟ್ಟಿದ್ನೆಲ್ಲ ಪೌಡ್ರ್ ಇದು ನೋಡಿ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾನು ಲವಂಗನ ಸ್ವಲ್ಪ ಜಾಸ್ತಿ ಲವಂಗನೇ ತೊಗೊಂಡಿದ್ದೀನಿ, ಫುಲ್ಲು. ನೀವು 1 ರೆಮಿಡಿ ಮಾಡ್ತೀರಾ ಅಂದರೆ ಇದರಲ್ಲಿ ಹಾಫ್ ಕ್ವಾಂಟಿಟಿ ಹಾಕ್ಕೊಳ್ಳಿ. ಮತ್ತು ಇದ್ರ ಜೊತೆಗೆ ಮೆಣಸು ಆಪ್ಷನಲ್ ಅಂತ ಹೇಳಿದ್ದೀನಿ, ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮೆಣಸು ಇದಿಷ್ಟನ್ನು ಇವಾಗ ನಾನು ನುಣ್ಣಕ್ಕೆ ರುಬ್ಕೋತೀನಿ, ಗ್ರೈಂಡ್ ಮಾಡ್ಕೋತೀನಿ ನುಣ್ಣಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಡಿದ್ದೀನಿ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೂ ಕೂಡ ಸಾಕು. ಇದರಲ್ಲಿ ಸ್ವಲ್ಪ ಒಣಶುಂಠಿ ಅಲ್ವಾ, ನಾರಿನ ಥರ ಇರುತ್ತೆ. ಸೊ ಇದ್ರೂ ಏನು ತೊಂದರೆ ಇಲ್ಲ. ಇವಾಗ ಇದರಲ್ಲಿ ಅರ್ಧ ಭಾಗ ನಾನು ಒಂದು ರೆಮಿಡಿ ಮಾಡೋದಕ್ಕೆ ಅಂತೇಳಿ ಇಟ್ಕೊತೀನಿ. ಇನ್ನು ಅರ್ಧ ಭಾಗ ಬಂದು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಒಂದು ಬಾಕ್ಸಲ್ಲಿ ಹಾಕಿ ಈ ಥರ ಮುಚ್ಚಳ ಹಾಕಿ ಇಟ್ಕೊಂಡ್ರೆ ಇದು ಸುಮಾರು ದಿನ ಬರುತ್ತೆ. ಅಟ್ಲೀಸ್ಟ್ ನಾನು 2 ಮಕ್ಕಳಿಗೂ ಕೊಡ್ತೀನಿ ಅಂತಂದರೂ ಕೂಡ ಇದು 1 ವಾರ ಆದರೂ ಖಂಡಿತ ಬಂದೇ ಬರುತ್ತೆ. ಒಂದು ವಾರಕ್ಕೆ ಆಗೋಷ್ಟು, ಅದ್ರ ಮೇಲೂ ಕೂಡ ಬರುತ್ತೆ. 1 ವಾರಕ್ಕಾಗೋಷ್ಟು ರೆಮಿಡಿ ರೆಡಿಯಾಗಿದೆ. ಸೊ ನೋಡಿ, ಒಂದು ರೆಮಿಡಿನ ಅಂದರೆ ಇದನ್ನು ಪ್ರತಿದಿನ ಬೆಳಗ್ಗೆ ಸಂಜೆ ತುಂಬ ಕಫ ಕಟ್ಟಿದೆ ಅಂದಾಗ ನೋಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಇದನ್ನು ದೊಡ್ಡವರು ತೊಗೋಬೋದು, ಚಿಕ್ಕ ಮಕ್ಕಳಿಗೂ ಕೊಡ್ಬೋದು. 3 ವರ್ಷ 2 ವರ್ಷ ಮೇಲ್ಪಟ್ಟಂಥ ಮಕ್ಳಿಗೆ ಕೊಡಬಹುದು.
ನೋಡಿ 2 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಕೋಲ್ಡ್ ವಾತಾವರಣ ಜಾಸ್ತಿ, ನೀವು ಅರ್ಧ ಸ್ಪೂನಿಂದ ಸ್ಟಾರ್ಟ್ ಮಾಡಿ, ಸೆಟ್ ಆಗುತ್ತಾ ನೋಡ್ಕೊಳ್ಳಿ, ನೋಡ್ಕೊಂಡು ಕೊಡ್ಬೋದು. ಇದು ಸೇಫ್ ರೆಮಿಡಿ. ನಾನು ಇಬ್ಬರಿಂದ ಒಂದೊಂದು ಸಲ 1 ಸ್ಪೂನ್ ಹಾಕಿ ಕೊಡ್ತೀನಿ. ಮಳೆಗಾಲದಲ್ಲಿ ಶೀತ ಸಂಬಂಧಿತ ತೊಂದರೆ ಇರುತ್ತಲ್ಲ ವೀಕ್ಷಕರೇ, ಅಂಥವರಿಗೆ ನಾನಿಲ್ಲಿ ಬಳಸಿರುವಂತಹ ರೆಮಿಡಿನ ಮಾಡಿ ಸೇವನೆ ಮಾಡ್ತಾ ಬಂದರೆ ಅವ್ರಿಗೆ ಕಫ ಅನ್ನೋದು ಕಟ್ಟೋದು, ಪದೇ ಪದೇ ಹುಷಾರು ತಪ್ಪೋದು ಇದೆಲ್ಲ ನೈಸರ್ಗಿಕವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಲವಂಗ ಅನ್ನೋದು ತುಂಬಾ ಒಳ್ಳೆಯದು. ಲವಂಗ ಅದು ಜೇನುತುಪ್ಪದ ಜೊತೆ ಸೇವನೆ ಮಾಡೋದ್ರಿಂದ ಈ ಮನೆಮದ್ದನ್ನು ಎಷ್ಟು ಸತಿ ಸೇವನೆ ಮಾಡಬೇಕು ಅಂದರೆ ದಿನಕ್ಕೆ 2 ಟೈಮ್, ಬೆಳಗ್ಗೆ ಸಂಜೆ 2 ಟೈಮ್ ಯೂಸ್ ಮಾಡಿ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದಾಗ. ಸೊ ತುಂಬಾ ಒಳ್ಳೆಯದು. ವಾತಾವರಣದಲ್ಲಿ ಏರುಪೇರಾಗುತ್ತೆ, ಮಕ್ಕಳು ಹುಷಾರು ತಪ್ಪಿಡ್ತಾರೆ. ಸೊ ಆ ಥರ ಆಗಬಾರ್ದು. ವಾತಾವರಣ ಕ್ಲೈಮೇಟ್ ಚೇಂಜಸ್ ಆದರೂ ಮಕ್ಕಳು ಹುಷಾರು ತಪ್ಪಬಾರ್ದು ಅಂತ ಅಂದಾಗ ಈ ಥರ ಮನೆಮದ್ದುಗಳನ್ನು ಮಾಡಿ ಬಳಸಿ. ರಾತ್ರಿ ಮಲಗೋಕ್ಕಿಂತ ಮೊದಲು ಇವ್ರಿಗೆ ಬುಕ್ ಓದೋ ಹವ್ಯಾಸ. ಸುಧಮ್ಮ ಅವ್ರದ್ದು, ಸುಧಾಮೂರ್ತಿ ಅಮ್ಮನವರ ಬುಕ್ಕನ್ನು ಓದ್ತಾ ಇದ್ದಾನೆ, ಗ್ರ್ಯಾಂಡ್ ಮಾ ಸ್ಟೋರೀಸ್. ಎಲ್ಲಿಕಂದ್ರೆ ಇಲ್ಲಿ ಒಂಚೂರು ಟ್ರೈಪಾಡ್ ಇಡ್ತೀನಿ, ಬೀಳಿಸ್ಬಿಟ್ಯಾ? ರೆಮಿಡಿನ ಕೊಡ್ತಾ ಇದ್ದೀನಿ. ಸ್ಪೂನ್ ಚೇಂಜ್ ಮಾಡ್ತೀನಿ, ನೆಕ್ಸ್ಟ್ ಯೋಯ್ತನ್ನು ಕೊಡ್ಬೇಕಾಗುತ್ತೆ. ಹೆಂಗಾಯ್ತು? ಕೊಡೋವಾಗೆಲ್ಲ ಕೆಮ್ಮು ಕಮ್ಮಿ ಆಗ್ತಾ ಇದೆಯಾ? ನೋಡಿ, ಹಿಂಗೆ ತಲೆ ಹತ್ರ ದೊಡ್ಡ ಗೊಂಬೆ ಇಟ್ಕೊಂಡು ಮಲ್ಕೊಂಬಂಡು 1 ಸ್ಪೂನ್ ಸಾಕು ಅಷ್ಟೇ. ನಾನು ಆಗಲೇ ಹೇಳಿದ್ದೆ ನಿಮಗೆ, ದಿನಕ್ಕೆ 2 ಬಾರಿ, ಬೆಳಗ್ಗೆ ಮತ್ತು ಸಾಯಂಕಾಲ ರಾತ್ರಿ ಬಿಫೋರ್ ಸ್ಲೀಪ್ 2 ಟೈಮ್ ಕೊಡಿ ಅಂಥೇಳಿ. ಆದರೆ ಇದಕ್ಕೆ ಯಾವ ಕ್ವಾಂಟಿಟಿಲಿ ಯೂಸ್ ಮಾಡಬೇಕು ಅಂದರೆ ಅರ್ಧ ಸ್ಪೂನ್ ಪೌಡರ್ ತೊಗೊಂಡ್ರೆ ಅರ್ಧ ಸ್ಪೂನ್ ಹನಿ ಹಾಕಿ, 1 ಸ್ಪೂನ್ ಪೌಡರ್ ತೊಗೊಂಡ್ರೆ 1 ಸ್ಪೂನ್ ಹನಿ ಹಾಕಿ, 2 ಸ್ಪೂನ್ ಆಗುತ್ತೆ. ನಾನು ಅವ್ನಿಗೊಂದು ಸ್ಪೂನ್ ಇವ್ನಿಗೊಂದು ಸ್ಪೂನ್ ಕೊಡ್ತೀನಿ. ಯಾವಾಗಲೂ ಅಷ್ಟೇ ಕ್ವಾಂಟಿಟಿ ಮಾಡ್ಕೊಳ್ಳೋದು. ನಾನು ಒಂದೇ 1 ಸ್ಪೂನ್ ಪೌಡರ್ ತೊಗೊತೀನಿ, ಅದಕ್ಕೊಂದು ಸ್ಪೂನ್ ಹನಿ ಹಾಕ್ತೀನಿ, 2 ಸ್ಪೂನ್ ಆಗುತ್ತೆ ಮನೆ ಮದ್ದು. ಇವ್ನಿಗೊಂದು ಸ್ಪೂನ್ ಕೊಡ್ತೀನಿ, ಅವನಿಗೂ 1 ಸ್ಪೂನ್ ಕೊಡ್ತೀನಿ, ಇಬ್ಬರು ಮಕ್ಳಿಗೂ ಒಂದೊಂದು ಸ್ಪೂನು. ಸೊ ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಸೇಫ್ ಅನ್ನೋದಕ್ಕೆ ಮಕ್ಳಿಗೂ ಕೊಟ್ಟು ತೋರಿಸಿದ್ದೀನಿ ನಿಮಗೆ. ನಾನು ಕೊಡ್ತಾಯಿದ್ದೀನಿ ಇದನ್ನು ನಾನು ಕೂಡ ತೊಗೊತೀನಿ. ಯಾಕಂದರೆ 3 ದಿನಕ್ಕೂ ಹುಷಾರು ತಪ್ಪಿದ್ರು ಅದನ್ನು ತಡೆಯೋ ಶಕ್ತಿ ಅನ್ನೋದು ಬರಬೇಕು ಅಂದರೆ ಈ ಥರ ಮನೆಮದ್ದುಗಳ ಮುಖಾಂತರ ನಾವು ಆ ಶಕ್ತಿ ಅನ್ನೋದನ್ನು ನಮ್ಮ ಮಕ್ಕಳಿಗೆ ನಾವು ತುಂಬಿಸ್ಕೋಬೋದು. ಯಾರಾದರೂ ಅಜ್ಜಿರಿದ್ರೆ ಹೇಳ್ಕೊಡ್ತಾರೆ. ನಿಮ್ಗೆ ನಾನೊಬ್ಳು ಅಕ್ಕ ಅಂತ ಅಂದ್ಕೊಳ್ಳಿ, ಸೊ ಆ ತಂಗಿ ಅಂತಲೇ ಅಂದ್ಕೊಳ್ಳಿ, ನಿಮ್ಮ ಮನೆಯವಳು ಅಂತ ಅಂದ್ಕೊಳ್ಳಿ, ನಿಮ್ಮ ಮನೆ ಮಗಳು ಅಂತ. ಗೊತ್ತಿರೋ ಮನೆಮದ್ದನ್ನು ವೀಡಿಯೋಗಳಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಇನ್ನೊಂದು ರೆಮಿಡಿ ಮಾಡ್ತಾಯಿದ್ದೀನಿ. ಅದನ್ನು ಸುಮ್ಮನೆ ಹೇಳೋದಲ್ಲ, ಗಂಟ್ಲು ಕಿಚ್ಚ ಅಂದಿದ್ದಾಗ ನನಗೆ ತೋರಿಸಿದ್ನಲ್ಲ ಈ ವಿಡಿಯೋದಲ್ಲಿ, ಆ ರೆಮಿಡಿ 1 ಸ್ಪೂನ್ ತೊಗೊಂಡು ನೋಡಿ. ಗಂಟ್ಲು ಕಿಚ್ಚ ಅಂತ ಅಂತಿದೆ, ಒಂಥರ ಇನ್ಫೆಕ್ಷನ್ ಆದಂಗೆ ಅಂತ ಅನಿಸುತ್ತೆ ಸ್ಟಾರ್ಟಿಂಗು. ಹಂಗೆ ಅಲ್ವಾ ಕೆಮ್ಮೆಲ್ಲ ಶುರು ಆಗೋದು, ಫಸ್ಟ್ ಗಂಟ್ಲೆಲ್ಲ ನಸ ಅನ್ನೋಕ್ಕೆ ಶುರು ಆಗುತ್ತೆ ಇವಾಗ ಸದ್ಯಕ್ಕೆ ಆಗ್ತಿರೋವಂಥದ್ದು. ಸೊ ಹಂಗೆ ನಾನು ಆಗ್ತಿದೆ ಅಂದರೆ ಈ ರೆಮಿಡಿನ ಟ್ರೈ ಮಾಡಿ ನೋಡಿ, ನಿಮಗೆ ಅದು ವಾರ್ಮ್ ಫೀಲ್ ಅನ್ನೋದು ಆಗುತ್ತೆ. ಸೊ ಈ ರೆಮಿಡಿ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು 1 ಸ್ಪೂನ್ ತೊಗೊಂಡೆ, ಆ್ಯಕ್ಚುಲಿ ಮಕ್ಳಿಗೆ ಮಾತ್ರ ಕೊಡ್ತಾಯಿದ್ದೆ. ನೆನೆಯಿಂದ ನನಗೂ ಯಾಕೋ ಗಂಟ್ಲೆಲ್ಲ ನಸ ಅನಿಸ್ತಿತ್ತು, ಮತ್ತು ಖಾಲಿ ಆಗಿತ್ತು ಪೌಡರು. ಸೊ ಇವಾಗ ಜಸ್ಟು ಮಾಡಿ ಮಕ್ಳಿಗೆ ಮಾಡಿದ್ನಲ್ಲ, 3 ಸ್ಪೂನ್ ಆಗೋಷ್ಟು ಮಾಡಿದ್ದು ನಾನು. ಅವರಿಬ್ರಿಗೂ 1 ಸ್ಪೂನ್ ಕೊಟ್ಟು ನಾನು 1 ಸ್ಪೂನ್ ತೊಗೊಂಡೆ. ಸೂಪರ್ ವೀಕ್ಷಕರೇ, ಸೇಫ್ ಆಗಿರೋಂಥ ಒಂದು ಮನೆಮದ್ದನ್ನು ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ. ನಾನು ಈ ಥರ ವಿಡಿಯೋಗಳನ್ನ ಮಾಡೋ ಉದ್ದೇಶ ನನ್ನ ಮಕ್ಕಳಿಗೆ ಒಳ್ಳೇದಾಗ್ತಿದೆ, ಸೊ ಬೇರೆ ಮಕ್ಕಳಿಗೂ ಕೂಡ ಒಳ್ಳೇದಾಗಲಿ ಅಂಥೇಳಿ. ಮಕ್ಕಳಂದರೆ ಯಾರಿಗಾದ್ರೂ ಒಂದೇ ಅಲ್ವಾ, ಸೊ ಆ ಒಂದು ಉದ್ದೇಶದಿಂದ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಶೇರ್ ಮಾಡಬೇಕು, ಉಪಯೋಗ ಆಗುತ್ತೆ, ಯಾರಿಗಾದ್ರೂ ಮಕ್ಕಳಿಗೆ ಈ ಥರ ಇದೆ, ಅವ್ರ ತಾಯಿಯರಿಗೆ ಶೇರ್ ಮಾಡಬೇಕು ಅನಿಸಿದ್ರೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಮುಂದಿನ ವಿಡಿಯೋ ಯಾವುದು ಅಂತ ಕೇಳ್ಬೋದು ನೀವು. ಮುಂದಿನ ವಿಡಿಯೋ ವ್ಲಾಗ್ ಮಾಡ್ತೀನಿ ನಾನು. ವ್ಲಾಗಲ್ಲಿ ಒಂದು ಜ್ಯುವೆಲರಿ ಸೆಟ್ ತೊಗೊಂಡಿದ್ದೆ, ಅದರ ರಿವ್ಯೂ ಮಾಡ್ತೀನಿ. ಮತ್ತು ಕಾಲುಂಗ್ರ ತೊಗೊಂಡೆ, ಸೊ ಕಾಲುಂಗ್ರನ ತೋರಿಸ್ತೀನಿ, ಯಾವ ಥರ ಡಿಸೈನ್ ತೊಗೊಂಡೆ ಅಂತೇಳಿ. ಅದಷ್ಟೇ ಅಲ್ಲ, ಕಾಲುಂಗ್ರ ಅಂದಿದ ತಕ್ಷಣ ನನಗೆ ಒಬ್ಬರು ವ್ಯೂವರ್ ಕಮೆಂಟ್ ಮಾಡಿದರು, ಫ್ರೆಂಡ್ಸ್, ಅಕ್ಕ ನಾನು
ರೀಸೆಂಟಾಗಿ ನಂಗೆ ಮದುವೆ ಆಗಿದೆ. ನನಗೆ ಹೇಗಿರೋದು ಅಂದರೆ ಹೊಸ ಜೀವನಕ್ಕೆ ಯಾವ ರೀತಿ ಅಡ್ಜಸ್ಟ್ ಆಗೋದು, ಯಾವ ರೀತಿ ನಡ್ಕೋಬೇಕು ನಮ್ಮ ಜೀವನದಲ್ಲಿ, ಮದುವೆ ಆದ ನಂತರ ಒಂದು ಸ್ವಲ್ಪ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಅಂತೇಳಿ ಕಮೆಂಟ್ ಮಾಡಿದರು. ಅವರು ನನ್ನನ್ನು ಯಾರೋ ಒಬ್ಬರು ನನ್ನ ಅಕ್ಕನೋ ಅಂದ್ಕೊಂಡೇನೋ ಕಮೆಂಟ್ ಮಾಡಿದ್ದಾರೆ. ಅಷ್ಟು ಪ್ರೀತಿಯಿಂದ ಕೇಳಿದ್ಮೇಲೆ ನಂಗೆ ಗೊತ್ತಿರೋ ಒಂದಷ್ಟು ವಿಷಯಗಳನ್ನು ನಾನು ತಿಳಿಸ್ಕೊಡ್ತೀನಿ ಮುಂದಿನ ವ್ಲಾಗಲ್ಲಿ. ಸೊ ಮುಂದಿನ ವಿಡಿಯೋ ತಪ್ಪದೆ ನೋಡಿ ಅಂತ ಹೇಳ್ತಾ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ. ಇಷ್ಟೊತ್ತು ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್, ಥ್ಯಾಂಕ್ ಯು ಸೋ ಮಚ್.